ಪ್ರಿಯ, ಈ ಪ್ರಕೃತಿಯ ಮಡಿಲಿನಲ್ಲಿ ನಿನ್ನನ್ನು ನೋಡುತ್ತಿದ್ದರೆ ನನಗೆ ಹಸಿವು, ನಿದ್ದೆ, ಮನೆ, ಮಠ ಇತ್ಯಾದಿಯು ನನಗೆ ನೆನಪಾಗುವುದಿಲ್ಲ. ಈ ನನ್ನ ಮನಸ್ಸು ನಿನ್ನ ಮುದ್ದಾದ ಮುಖವನ್ನೇ ನೋಡಿ ಎಂದು ಉರಿದುಂಬಿಸುತ್ತಿದೆ. ಹೌದು ವಿಷ್ಣು, ಈ ಪ್ರಕೃತಿಯ ಮಡಿಲೇ ಹೀಗೆ. ಎತ್ತ ನೋಡಿದರೂ ಹಚ್ಚ ಹಸಿರು, ತಂಪಾದ ತಂಪು ಗಾಳಿ ಇವೆಲ್ಲವೂ ಮನಸ್ಸಿಗೆ ಉಲ್ಲಾಸ ನೀಡುತ್ತಿದೆ. ಈ ಪ್ರಕೃತಿ ತಾಯಿ ಯಾವಾಗಲೂ ನಮ್ಮಂತ ಪ್ರೇಮಿಗಳು ಸಂತೋಷವಾಗಿರಬೇಕೆಂದೇ ಬಯಸುತ್ತಾಳೆ. ಹೌದು ಪ್ರಿಯಾ, ನೀ ಹೇಳುವುದು ನಿಜ ಅಂತ. ಜೀವ ಇಲ್ಲದ ಗಿಡಮರ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿರುವ, ಬಗೆ ಬಗೆಯ ಹೂಗಳಿಂದ ಕೂಡಿರುವ ಈ ಪರಿಸರವನ್ನು ನೋಡುತ್ತಿದ್ದರೆ, ಈ ಪರಿಸರದಲ್ಲಿ ಒಂದು ಪುಟ್ಟ ಮನೆ ಮಾಡಿ ಹರಗಿಲಿಯಂತೆ ಆ ಪುಟ್ಟ ಮನೆಯಲ್ಲಿರಿಸಿ ರಾಣಿ ಮಹಾರಾಣಿಯಂತೆ ನೋಡಿಕೊಳ್ಳಬೇಕೆನ್ನುತ್ತಿದೆ ಈ ನನ್ನ ಹೃದಯ. ಮಾತಿನ ಚಿತ್ತಚೋರ, ನಮ್ಮ ಮನೆಯಲ್ಲಿ ನಮ್ಮಣ್ಣ ಯಾವಾಗಲೂ ನನ್ನ ಮದುವೆ ವಿಚಾರನೆ ಮಾತನಾಡ್ತಾ ಇರ್ತಾರೆ. ನೀವು ಹೀಗೆ ನನ್ನನ್ನು ಹೊಗಳುತ್ತಾ ನಿಲ್ಲುತ್ತೀರೋ, ಇಲ್ಲ ನಮ್ಮಣ್ಣನ ಬಳಿ ಬಂದು ನಮ್ಮಿಬ್ಬರ ಮದುವೆ ವಿಚಾರ ಮಾತನಾಡುತ್ತೀರೋ? ಅದಕ್ಕೇನಂತೆ ಪ್ರಿಯಾ, ನಾಳೆನೆ ನಿಮ್ಮ ಮನೆಗೆ ಬಂದು ನಿಮ್ಮ ಅಣ್ಣನ ಹತ್ತಿರ ಧೈರ್ಯವಾಗಿ ಕೇಳುತ್ತೇನೆ. ನೀವೇನೋ ಗಂಡಸರು ಧೈರ್ಯವಾಗಿ ಕೇಳುತ್ತೀರ, ಆದರೆ ನಾನೊಬ್ಬ ಹೆಣ್ಣು ಮಗಳು, ಅದರಲ್ಲೂ ತಂದೆ ತಾಯಿ ಇಲ್ಲದ ಅನಾಥೆ. ಚಿಕ್ಕನಿಂದಲೂ ನನ್ನನ್ನು ತಾಯಿಗಿಂತ ಹೆಚ್ಚಾಗಿ ನೋಡಿಕೊಂಡವನು ನಮ್ಮಣ್ಣ ನಾಗಣ್ಣ. ಅವನ ಬಳಿ ತಲೆ ಎತ್ತಿ ಮಾತನಾಡುವ ಧೈರ್ಯ ನನಗಿಲ್ಲ. ಪ್ರೀತಿ ಮಾಡಬಾರದು, ಮಾಡಿದರೆ ಜಗಕ್ಕೆ ಎದರಬಾರದು ಎನ್ನುವ ಮಾತನ್ನು ದೊಡ್ಡವರ ತಾನೇ ಹೇಳಿರೋದು. ಹಾಗಾದರೆ ನಮ್ಮಿಬ್ಬರ ಪ್ರೀತಿಯ ವಿಷಯವನ್ನು ನಮ್ಮಣ್ಣನ ಬಳಿ ಹೇಳಬೇಕೆಂದು ನೀವು ಹೇಳ್ತಿದ್ದೀರಾ? ಪ್ರಿಯಾ, ನಿನ್ನ ಒಡ ಹುಟ್ಟಿದ ಅಣ್ಣನ ಹತ್ತಿರ ತಾನೇ ನೀವು ಹೇಳುವುದು. ವಿಷ್ಣು, ನೀವು ಹೀಗೆ ಮಾತನಾಡುವುದು ಸರಿಯಲ್ಲ. ನಮ್ಮಣ್ಣನ ಬಳಿ ನಮ್ಮಿಬ್ಬರ ಪ್ರೀತಿಯ ವಿಚಾರ ಮಾತನಾಡಿದರೆ ಅವನ ಮನಸ್ಸಿಗೆ ತುಂಬಾ ನೋವುಂಟಾಗುತ್ತದೆ. ಅದನ್ನು ನೋಡಿ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೋ ವಿಷ್ಣು. ಪ್ರಿಯಾ, ನನ್ನನ್ನು ನೋಡುವಾಗ ಮೊದಲು ನಿನಗೆ ಐ ಲವ್ ಯು ಅಂತ ಹೇಳುವಾಗ ಆ ಭಯ ನಿನ್ನಲ್ಲಿರಲಿಲ್ಲ ಪ್ರಿಯಾ. ಅದು ಹೃದಯಗಳ ವಿಷಯ, ಮನಸ್ಸುಗಳ ವಿಷಯ. ನೀವೇ ಹೇಳಿದಿರಲ್ಲ, ನನ್ನ ಕಣ್ಣುಗಳ ನೋಡಿದರೆ ನನ್ನ ಮನಸ್ಸಲ್ಲಿರುವ ಭಾವನೆ ನಿಮಗೆ ತಿಳಿಯುತ್ತದೆ ಎಂದು. ಹೌದು, ಹೇಳಿದ್ದೆ ನಿಜ. ಅದಕ್ಕೆ ಏನೀಗ? ಇದೇನು ವಿಷ್ಣು, ಎಲ್ಲವೂ ತಿಳಿದಿದ್ದರೂ ಸುಮ್ಮನೆ ನನ್ನನ್ನು ಸತಾಯಿಸ್ತಾ ಇದ್ದೀರಾ? ದಿನಕ್ಕೆ ಒಂದು ಬಾರಿಯಾದರೂ ಹೀಗೆ ಮಾತನಾಡ್ತಾನೆ ಇರ್ತೀರಾ. ನಿಮಗೇಕೋ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗಿದೆ ಎಂದು ನನಗೆ ಅನಿಸುತ್ತಿದೆ. ನನ್ನ ಮೇಲಿನ ಅನುಮಾನವೇ ನಿನ್ನ ಅಂತರಾಳದಲ್ಲಿರುವ ನೋವು ನನಗೆ ಅರ್ಥವಾಗುತ್ತದೆ. ಅದರ ಬಗ್ಗೆ ಯೋಚಿಸುವ ಅಗತ್ಯವಿಲ್ಲ. ನಿನ್ನನ್ನು ರೇಗಿಸಿದರೆ ಚೆನ್ನಾಗಿ ಕಾಣುತ್ತೀಯ, ಅದಕ್ಕೆ ನಾನು ನಿನ್ನನ್ನು ರೇಗಿಸುತ್ತೇನೆ. ಈ ಸಿಂಗ ಸೌಂದರ್ಯವನ್ನು ಕಳೆದುಕೊಳ್ಳುವ ನತದೃಷ್ಟ ನಾನಲ್ಲ ಕಣೆ. ಹೋಗಲಿ ಬಿಡಿ, ಹೋಗಲಿ ಬಿಡಿ. ಏನಾದರೂ ಒಂದು ಮಾತು ಹೇಳಿ ನನ್ನನ್ನು ತಣ್ಣಗಾಗಿಸಿ ಬಿಡುತ್ತೀರಾ? ನಿಮ್ಮ ಮಾತಿನ ಮೋಡಿಯಲ್ಲೇ ನನ್ನನ್ನು ಕಟ್ಟಿ ಹಾಕಿ ಬಿಡುತ್ತೀರಾ? ಪ್ರಿಯಾ, ಸುಮ್ಮನೆ ಮಾತನಾಡುತ್ತೀಯೋ ಅಥವಾ ದೂರದಿಂದ ಬಂದ ನನ್ನ ಮನಸ್ಸನ್ನು ತಣಿಸುತ್ತೀಯೋ? ನಾನೇ ನಿಮ್ಮವಳಾಗಿರುವಾಗ ನಾನು ನಿಮಗೇನು ನೀಡಲಿ? ಅದನ್ನು ಬಾಯಿ ಬಿಟ್ಟು ಹೇಳಬೇಕೇ? ಈ ಉದ್ಯಾನವನದಲ್ಲಿ ನಿನ್ನಂತ ಮೈ ಮರೆಸುವ ಚಂದಳ್ಳಿ ಚೆಲುವೆ ನೀನಿರುವಾಗ ನಾವಿಬ್ಬರು ಸೇರಿ ಆಡುವ ಒಂದು ಪ್ರೇಮ.
ದಿನದ ಚೆಲುವೆ